ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಯಾವ ರೀತಿ ಅವರೆಕಾಳು ಸಾರು ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಸೀಸನ್ ಅಲ್ವಾ, ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಯಾವ ಚಿಕನ್ ಸಾರು ಮಟನ್ ಸಾರಿಗಿಂತ ಕಮ್ಮಿ ಇರೋಲ್ಲ, ಒಂದ್ಸರಿ ಟ್ರೈ ಮಾಡಿ. ಮೊದಲನೇದಾಗಿ ನಾನು ಒಂದು ಟೇಬಲ್ ಸ್ಪೂನ್ ರೆಡ್ ಚಿಲ್ಲಿ ಪೌಡರ್ ಹಾಗೂ 1.5 ಚಮಚದಷ್ಟು ಧನಿಯಾ ಪೌಡರ್ ಅಥವಾ ಸಾಂಬಾರ್ ಪೌಡರ್ ಮನೇಲೆ ಮಾಡಿರೋವಂಥದ್ದನ್ನು ಹಾಕ್ತಾ ಇದ್ದೀನಿ. ನಾನು ಇಂಗ್ರೀಡಿಯೆಂಟ್ಸ್ನೆಲ್ಲ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಬೇಕಾದರೆ ನೋಟ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನಾನೀಗ ಮಾಡೋ ಅಳತೆ ಸುಮಾರು 4-5 ಜನಕ್ಕೆ ಆಗುತ್ತೆ, 2 ಊಟಕ್ಕೆ. ಈಗ 1/5 ಟೇಬಲ್ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಳಿಸ್ಕೊಂಡಿರೋಂತಹ ನೀರುಳ್ಳಿ ಮತ್ತು ಸಾಸಿವೆ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಬೇಕು. ನಾನು ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು. ಪೇಸ್ಟ್ ಮಾಡಬೇಕಾದ್ರೆ ಚೆನ್ನಾಗಿರುತ್ತೆ, ಕರಿಬೇವು ಕೂಡ ಹಾಕ್ಕೋಬೋದು ಒಗ್ಗರಣೆಗೆ. ಸಾಸಿವೆ, ಬಿಸಿ ಬಿಸಿ ರಾಗಿ ಮುದ್ದೆ ಅಥವಾ ಅಕ್ಕಿ ರೊಟ್ಟಿ ಯಾವುದಕ್ಕೂ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ತೊಳೆದಿಟ್ಕೊಂಡಿರೋಂತಹ 1/2 ಕೆಜಿ ಅವರೆಕಾಳನ್ನ ಹಾಕ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು, ಸ್ವಲ್ಪ ಸ್ಮೆಲ್ ಹೋಗೋ ತನಕ, ಹಸಿ ಸ್ಮೆಲ್ ಹೋಗೋ ತನಕ. ಇದಕ್ಕಿದ್ದೂ ಅವರೆಕಾಳು ಸಾರು ಮಾಡ್ತಾರೆ, ಅದನ್ನು ನೀವು ಕೇಳಿದರೆ ರೆಸಿಪಿ ಶೇರ್ ಮಾಡ್ತೀನಿ ನೆಕ್ಸ್ಟ್. ಈಗ ನಾನು ಇಸುಕದೇ ಇರೋಂತಹ ಅವರೆಕಾಳು ಸಾರು ಮಾಮೂಲಿ ಸುಲಿದಿರಿ ತೊಳೆದಿರೋಂತಹ ಹಾಕಿ ಮಾಡ್ತಾ ಇರೋದು. ಇದನ್ನೆಲ್ಲ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವು ಮಿಕ್ಸಿ ಮಾಡಿಟ್ಕೊಂಡಿರೋ, ಅಂದರೆ ಖಾರ ನಾನು ತೋರಿಸಿದ್ನಲ್ಲ ನಿಮಗೆ ಏನೇನು ಹಾಕಿದ್ದೀನಿ ಅಂತ, ಅದನ್ನು ಎಲ್ಲ ಹಾಕ್ಬಿಟ್ಟು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ನೀರು ಬೇಕೋ ನಿಮಗೆ ಅಷ್ಟು ಅದನ್ನು ಹಾಕ್ಬಿಟ್ಟು 2 ಕುದಿ ಬರೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನೋಡ್ತಾ ಇರ್ಬೋದು ನಾನು ಹಾಕ್ತಾ ಇದ್ದೀನಿ ನೀರು. ಈಗ ಎಲ್ಲ ಕಲಸಾದ್ಮೇಲೆ ಅದನ್ನು ಅವರೆಕಾಳಿಗೆ ಹಾಕಬೇಕು. ಇದನ್ನು ತುಂಬ ಟೈಮ್ ಹಿಡಿಯಲ್ಲ ಫ್ರೆಂಡ್ಸ್, ಸ್ವಲ್ಪ ಹೊತ್ತಲ್ಲಿ 1/2 ಅವರಲ್ಲೇ ಮಾಡ್ಕೋಬೋದು. ಅಂದರೆ ಅವರೆಕಾಳನ್ನ ನಾವು ಮುಂಚೆನೇ ಸುಲಿದಿಟ್ಕೊಂಡಿರ್ಬೇಕಷ್ಟೇ. ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನ್, ನಮ್ಮನೆಲ್ಲೆಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಸೇಮ್ ನಾನ್ ವೆಜ್ ಸಾಂಬಾರ್ ಥರನೇ ಆಗಿತ್ತು, ಯಾಕಂದರೆ ಇದರಲ್ಲಿ ನಾವು ಹಸಿ ಶುಂಠಿ, ಚಕ್ಕೆ, ಲವಂಗ ಪ್ರತಿಯೊಂದು ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಹುಳಿ ಥರನೂ ಕೂಡ ಮಾಡ್ತಾರೆ, ಅದನ್ನು ನೀವು ಕೇಳಿದರೆ ನಾನು ಆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಈಗ ನೋಡ್ತಾ ಇರ್ಬೋದು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕು, ಸೊ ಹಂಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನನಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅದನ್ನು, ನಮಗೆ ನೀರು ಬೇಕಂದರೆ ಸ್ವಲ್ಪ ನೀರನ್ನು ಮಾಡ್ಕೋಬೋದು, ಇಲ್ಲ ಗಟ್ಟಿ ಬೇಕು. ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿ ಸಾರು ಚಪಾತಿಗೆ ಮುದ್ದೆಗೆ ಸ್ವಲ್ಪ ಹತ್ತತ್ತೆ. ಉಪ್ಪು ಹಾಕ್ತಾಯಿದ್ದೀನಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿದರೆ ಫಸ್ಟಿಗೆ ಒಂದ್ಸರಿ 1 ಕುದಿ ಬರಲಿ, ಚೆನ್ನಾಗಿ ಕುದಿಸ್ಕೊಳ್ಳಿ. ಮಿನಿಮಮ್ 2 ಸರಿ ಕುದ್ದರೆ ಆ ಕಾಳೆಲ್ಲ ತುಂಬ ಚೆನ್ನಾಗಿ ಬೇಯ್ದಿರುತ್ತೆ. ನೀವು ಕುಕ್ಕರಲ್ಲಿ ಮಾಡ್ಕೊಳೋದಾದರೆ 2 ವಿಷಲ್ಸ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಪಾತ್ರೆಲೇ ಮಾಡ್ತಾಯಿದ್ದೀನಿ, ಕುಕ್ಕರ್ಗಿಂತ ಪಾತ್ರೆಲೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಇದು ಸಾರು ಟೇಸ್ಟು. ಇದು ಸೀಸನ್ ಅಲ್ವಾ, ಹಸಿ ತೊಗರಿಕಾಳು ಅವರೆಕಾಳು ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನಿನ್ನೂ ಅವರೆಕಾಳು ಬೇರೆ ಬೇರೆ ರೆಸಿಪಿ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡ್ತಾ ಇರ್ಬೋದು ನಾನು ಚೆಕ್ ಮಾಡ್ತಾ ಇದ್ದೀನಿ ಕಾಳು ಬೆಂದಿದ್ದೇನೋ ಇಲ್ಲೋ ಅಂತ, ಈಗ ಅದು ಚೆನ್ನಾಗಿ ಬೆಂದಿದೆ ನೋಡ್ತಾ ಇರ್ಬೋದು. ಚೆನ್ನಾಗಿ ಬೆಂದಿದೆ, ಈ ರೀತಿ ಬೆಂದರೆ ಸಾಕು. ಇಸಿಗೆ ನೋಡಿದಾಗ ನಾನು ಅದನ್ನು ಆಫ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಅಂದರೆ ಮನೆ ಮನೆಯೆಲ್ಲ ವಾಸನೆ ಬರ್ತಾ ಇದೆ, ಅಷ್ಟು ಚೆನ್ನಾಗಿ ಬರ್ತಾ ಇದೆ. ನಾನ್ ವೆಜ್ ಮಾಡಿದಾರೇನೋ ಅಂತ ಅನ್ಕೋಬೇಕು.
ಸೂಪರಾಗಿದೆ. ಪ್ಲೀಸ್ ಪ್ಲೀಸ್ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾವ ರೀತಿ ಬಂದಿತ್ತು ಸಾಂಬಾರ್ ಅಂತ. ಈಗ ನೋಡ್ತಾ ಇರ್ಬೋದು ಆಗಿದೆ ಸಾಂಬಾರ್. ನಾನು ಪಕ್ಕದಲ್ಲೇ ಮುದ್ದೆಗೆ ಹೆಸರಿಟ್ಟಿದ್ದೆ, ಮುದ್ದೆ ಕೂಡ ರೆಡಿ ಆಗ್ತಾ ಬಂತು. ಈಗ ಅದನ್ನು ಸಗು ಮಾಡ್ಕೊಳ್ಳೋದಷ್ಟೇ ಇರೋದು ಮಾಡಿಬಿಟ್ಟು, ಮುದ್ದೆ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಮಧ್ಯಾಹ್ನದ ಊಟಕ್ಕೆ ನಾನು ಮುದ್ದೆ ಅವರೆಕಾಳು ಸಾರು, ಸೂಪರ್ ಕಾಂಬಿನೇಷನ್, ರೆಡಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡ್ತಿರಲ್ಲ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಥ್ಯಾಂಕ್ಸ್ ಫಾರ್ ದ ವಾಚಿಂಗ್. ಪ್ಲೀಸ್ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್.